ಎಲೆ ಪ್ರೇಮ, ಬಾರೆ ಹೊರಗೆ. ಎಷ್ಟು ದಿನ ಅಂತ ಹೀಗೆ ಮರುಗುತ್ತಿರುವಿ? ನಿಮ್ಮಣ್ಣ ಕಾಡಿಗೆ ಹೋಗಿ ಕಾಡಿನಲ್ಲಿ ಸತ್ತು ಹೋದ. ನಿನ್ನ ಗಂಡ ನಿನ್ನ ತಾಳಿಯನ್ನು ಹರಿದು ರಂಡಿ ಮಾಡಿ ಬಿಟ್ಟು ಹೋದ. ಎಷ್ಟು ದಿನ ಅಂತ ಹೀಗೆ ಮರುಗುತ್ತಿರುವಿ? ಬಾ, ನಿನಗೆ ಸುಖ ನೀಡಲು ಬಂದಿದ್ದೇನೆ. ಬಾ ಪ್ರೇಮ. ನೀನೇಕೋ ಇಲ್ಲಿಗೆ ಬಂದೆ? ಒಂದು ಸರಿ ನನ್ನ ಗಂಡನಿಂದ ತಾಳಿ ಹರಿಸಿದ್ದು ನಿನಗಿನ್ನೂ ಸಾಕಾಗಿಲ್ವೇನೋ ಪಾಪಿ? ಪ್ರೇಮ, ಇನ್ನು ನಿನ್ನ ಧ್ಯೇಯದ ಸುಖವನ್ನು ಅದು ಹೇಗೆ ಸಾಕಾಗುತ್ತದೆ? ಈಗ ನಾನು ನಿನ್ನ ಧ್ಯೇಯದ ಸುಖವನ್ನುಣ್ಣಲು ಬಂದಿದ್ದೇನೆ. ತಡ ಮಾಡಬೇಡ, ಬಾ ಪ್ರೇಮ, ನನ್ನನ್ನು ಸುಖ ನೀಡು. ಬಾ. ಏ ಪಾಪಿ, ಈ ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬರ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವೇ ನಿನ್ನ ಜನ್ಮಕ್ಕೆ? ಹೊರಟೋಗೋ ಇಲ್ಲಿಂದ. ನಾನು ಹೊರಟು ಹೋಗಲು ಬಂದಿಲ್ಲ ಪ್ರೇಮ. ನಿನ್ನ ರತಿಯಂತೆ ಮೈ ತುಂಬಿ ನಿಂತಿರುವ ನಿನ್ನ ಧ್ಯೇಯದ ಸುಖವನ್ನು ಉಣ್ಣಲು ಬಂದಿದ್ದೇನೆ. ನಾನು ನನ್ನ ಛಲವನ್ನು ಚಲಾಯಿಸದೆ ಬಿಡಲಾರೆ. ಆ ಪ್ರೇಮ ನನ್ನನ್ನು ಇದೇ ನಿನ್ನ ಹಠವಾದ್ರೆ ನಿನ್ನ ಘಟ ಬೀಳುವುದು ಬಲು ಎಚ್ಚರ. ಎಚ್ಚರ? ಘಟ ಹೋದರೂ ಬಿಡುವುದಿಲ್ಲ ಈ ನಾಗೇಶ. ಆ ದುಶ್ಯಾಸನನು ಸೀರಿ ಸೆಳೆದಂತೆ ನಿನ್ನನ್ನು ಬತ್ತಲೆ ಮಾಡಿ ನನ್ನ ಆಸೆಯನ್ನು ತೀರಿಸಿಕೊಳ್ಳದೆ ಬಿಡಲಾರೆ. ಬಾ ಪ್ರೇಮ, ನೀಚ. ಆ ದ್ರೌಪದಿಯ ಸೀರೆಯನ್ನು ಸೆಳೆದು ಅವಳ ದೇಹವನ್ನು ಕಣ್ತುಂಬ ನೋಡ್ಬೇಕು ಅಂತ ಛಲ ತೊಟ್ಟ ಆ ದುಶ್ಯಾಸನನ ಮದ ಇಳಿಸಲು ಒಂದೇ ಬರುತ್ತಾರೆ ನನ್ನ ಅಣ್ಣ ಹಾಗೂ ನನ್ನ ಪತಿ. ಅದನ್ನು ಮರಿಬೇಡವೋ, ಬಲು ಎಚ್ಚರ. ಎಚ್ಚರ? ಹೊರಟು ಹೋಗಲು ಬಂದಿಲ್ಲ ಹೊಲಪು ಎಣ್ಣೆ. ನಿನ್ನ ಗಂಡ, ನಿನ್ನ ಅಣ್ಣ, ನಿನ್ನ ಭಾವ ಬೀದಿಯ ಪಾರಾಗಿ ಹೋಗಿದ್ದಾರೆ. ತುಂಡು ಬಟ್ಟೆ ಇಲ್ಲದೆ ತಿನ್ನಲಿಕ್ಕೆ ತುತ್ತು ಇಲ್ಲದಿದ್ದರೂ ಸಕ್ಕು ಎಷ್ಟು ನಿನ್ನದು. ನೋಡು, ನನಗೆ ಬಿಟ್ಟು ನಿನಗೆ ಯಾರು ಗತಿ ಇಲ್ಲ ಈ ಕಲಿಯುಗದಲ್ಲಿ. ಯಾರು? ಯಾಕಿಲ್ಲವೋ ಬಂಡ? ಇದ್ದಾರೋ? ನಿನ್ನ ರಕ್ತವನ್ನು ಹರಿದು ಹಂದಿಯಂತೆ ನಿನ್ನ ಹರಿದು ತಿನ್ನಲು ಬಂದೇ ಬರುತ್ತಾರೆ. ಈ ಸಮಾಜದ ಗರತಿಯರನ್ನು ಈ ರೀತಿ ನಾಚಿಕೆ ಇಲ್ಲದೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನೀನು ಒಬ್ಬ ಮನುಷ್ಯನ? ಪಶು ಜಾತಿಯವನೇ. ಇಂಥ ಹೆಣ್ಣನ, ಈ ಸಮಾಜದ ಗರತಿಯರನ್ನು ಕೆಡಕಲು ನೀನು ಬಂದವನು ಮನುಷ್ಯನೇ ಅಲ್ಲ. ಹೊರಟೋಗೋ ಇಲ್ಲಿಂದ. ಸಮಾಜ ಸಮಾಜ ಸಮಾಜ, ಈ ಮೂರ್ಖ ಸಮಾಜ ಪ್ರೇಮ ಹರಿಹರೆಯದ ಗರತೆಯರಿದ್ದಾರೆ ಗೊತ್ತೇ. ಗಂಡನ ದೇವರೆಂದು ಪಾದ ಪೂಜೆಯ ಮಾಡಿ ದೇವರ ಗುಡಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ತನಗೆ ಬೇಕಾದ ಪ್ರೇಮ ಪುರುಷನಗುತ್ತ ಚಕ್ಕಂದು ಹೊಡೆಯುವ ಬರುವ ಹೆಣ್ಣು ಮಕ್ಕಳಷ್ಟಿಲ್ಲ ಈ ಸಮಾಜದಲ್ಲಿ. ಸಮಾಜ ಅರ್ಥವಿಲ್ಲವ ಹಾಳಾಗಿ ಹೋಗುವುದು. ಗಂಡನ ಎದುರಿಗೆ ಬಂದು ಗಂಡನ ಕೀರ್ತಿವಂತಳಾಗಬೇಕೆಂದು ತನ್ನ ಆಸೆಯಿಂದ ಪಡುವ ಹೊರ ಪುರುಷರ ಜೊತೆ ಚಕ್ಕಂದ ಹೊಡೆಯುವ ಸೂರ್ಯರಷ್ಟಿಲ್ಲ ಈ ಸಮಾಜದಲ್ಲಿ.
ಎಂದು ಗಂಡನ ಎದುರಿಗೆ ಸಡ್ಡು ಹೊಡೆದು ಮೆಂಡನ ಜೊತೆ ಚಕ್ಕಂದ ಹೊಡೆಯುವ ಸೂಳಿಯರಷ್ಟಿಲ್ಲ ಈ ಸಮಾಜದಲ್ಲಿ. ಯಾವ ಕಡೆಯಿಂದ ಎತ್ತು ಬಂದು ತಿನ್ನುತ್ತಾರೆ ಈ ನಿನ್ನ ಗರತಿಯರನ್ನು? ಏ ಮುಚ್ಚ ಬಾಯಿ ಚಾಂಡಾಲ, ನೋಡು, ಈ ನಾಡಿನಲ್ಲಿ ಹುಟ್ಟಿದ ಈ ಗರತಿಗೆ ಈ ಆಳಿಸಿ ಮಾತಾಡ್ತಿರುವಲ್ಲ, ನೀನು ಮನುಷ್ಯ ಅಲ್ಲ, ನೀನೊಬ್ಬ ಕೆಟ್ಟ ರಾಕ್ಷಸ. ರಾಕ್ಷಸ ನಾನಲ್ಲ, ನಿನ್ನನ್ನು ಒಲಿಸಲು ಹಂಬಲಿಸಿ ಬಂದಿರುವ ನಾಗೇಶ್ ನಾನು. ಎಲ್ಲೋ ನಾಗೇಶ, ಮುಚ್ಚು ಬಾಯ್ದ, ನೀನೊಬ್ಬ ಮನುಷ್ಯ ಅಲ್ಲ, ನೀನೊಬ್ಬ ನರ ಹಂತಕ. ಹೊರಟೋಗೋ ಮೊದ್ಲಿಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಪ್ರೇಮ, ನಿನ್ನನ್ನು ನನ್ನ ಬಂಗಾರದ ಮಂಚದ ಮೇಲೆ ಮಲಗಿಸಲು ಬಂದಿದ್ದೇನೆ. ಸಮಯ ಕಳೆಯಬೇಡ, ಹತ್ತು ನನ್ನ ಬಂಗಾರದ ಮಂಚವನ್ನು ಸುಖ ನೀಡು. ಸರಿಯಾಚೆ ಮತಿಹೀನ, ಈ ನಿನ್ನ ಒಲ್ಲದ ಹೆಣ್ಣಿಗೆ ಈ ರೀತಿ ಒತ್ತಾಯ ಮಾಡಿ ಕರೀತಿರುವೆಯಲ್ಲ, ಆ ನಿನ್ನ ಬಂಗಾರದ ಮಂಚ ನನ್ನ ಕಾಲಲ್ಲಿರುವ ಚಪ್ಪಲಿಯ ಸಮಾನ ಎಂಬುದು ಮರಿಬೇಡ. ಹೊಲಸು ಹೆಣ್ಣೆ, ಏನೆಂದು ಮಗಳಿದೆಯ? ನಾನು ನಿನ್ನನ್ನು ಸುಖವನ್ನು ಉಣ್ಣದೆ ಬಿಡಲಾರೆ. ಬಾ ಪ್ರೇಮ, ನನ್ನನ್ನು ಸುಖ ನೀಡು ಬಾ. ಒಂದು ಹೆಜ್ಜಿಟ್ಟರೆ ನಿಮ್ಮನ್ನು ಉಲ್ಟ್ ಮಾಡಿ ಬಿಚ್ಚಾಕಿ ಬಿಡ್ತಾರೆ ಕತ್ತಿನಲ್ಲ ಮಕ್ಕಳು. ನನ್ನ ಹೆಂಡತಿಗೆ ಬಲಾತ್ಕಾರ ಮಾಡಲು ಬಂದಿದೆಯಾ ಮಗನ? ನಿನ್ನ ತಾಯಿ ತಾಳಿ ಕಟ್ಟಿಕೊಂಡ ಗಂಡನಿಗೆ ನಿನಗೆ ಹಿಡಿದಿಲ್ಲ. 12 ಮಂದಿ ಗಂಡಸರಿಗೆ ಸೆರಗು ಹಾಸಿ ಹಿಡಿದಿದ್ದವು. ಅದಕ್ಕೆ ನಿನಗೆ ಮತ್ತೊಬ್ಬರ ಹೆಣ್ಣಿನ ಗರ್ತಿತನದ ಮರ್ಮ ಗೊತ್ತಿಲ್ಲ ಮಗನ. ನನ್ನ ಹೆಂಡತಿ ಸೀತಾ ಮಾತೆ ಅಂತೆ, ಆ ದೇವತೆಯನ್ನು ಬಲಾತ್ಕಾರ ಮಾಡಲು ಬಂದಿದೆಯಾ ಮಗನ? ಏನಂದಲೇ ಮಗನೇ? ನಾನು ಸುಳೆಯ ಮಗನೇ? ಎಲೆ ಮಗನೇ, ಎಲೆ ಧೀರ ಕಾಳ ಕರ, ಹೇಗನೆ ಬಂದು ಬಿಡೋರಿ, ಕಟ್ಟಿ ಹಾಕಿರಿ. ಒಳಗಿನ ಚಾಟಿಯನ್ನು ತೆಗೆದುಕೊಂಡು ಬಾ. ಮಕ್ಕಳಿನ ಓಡಿ ಬಂದು ನನ್ನನ್ನು ಹೊಡಿತಿದಾರ. ಬಂದರಂಡೆ ಮಗನೇ, ನಮ್ಮನ್ನು ಕಟ್ಟಿ ಹಾಕಿ ನಿನ್ನ ಸೂರತನ ತೋರಿಸ್ತಲ್ಲೇ. ಈ ಕಟ್ಟಿ ಹಾಕವನು ಬೆಚ್ಚಿ ನೋಡಲೇ ಮಗನ, ನಮ್ಮ ಗಂಡಸ್ತನ ತೋರಿಸಲೇ. ಹೆತ್ತಿ ಕಡೆ ಸರ್ಪ ನಮ್ಮ ಗಂಡಸ್ತನ ತೋರಿಸಲೇ ಮಗನ. ಈ ನಮ್ಮ ಕಟ್ಟಿ ಹಾಕಿ ನಿನ್ನ ಸೂರತನ ತೋರಿಸಲೇ ಮಗನ. ನಮ್ಮನ್ನು ನಿನ್ನ ಆಳಗಳಿಂದ ಕಟ್ಟಿ ಹೊಡೆಯುತ್ತಿರುವುದು ನೀನೊಬ್ಬನ ಗಂಡ ಜನನ. ಕಟ್ಟಿನ ಹಗ್ಗವನ್ನು ಬೆಚ್ಚಿ ನೋಡು, ಸತ್ತಿಲಿಗೆ ಹೊಡೆಯುವ ಸೂಳೆಯ ಮಗನೇ. ನಮ್ಮದು ಉಕ್ಕಿನ ಶರೀರ. ನಿಮ್ಮ ಉಕ್ಕಿನ ಶರೀರ ಗುಂಡಿಗೆ ಎದೆ ಪಡೆದುಕೊಂಡು ಬಂದಿರುವ ಈ ನಾಗೆ ಸರ್ಪದ ಮುಂದೆ ನಿಮ್ಮ ಉಕ್ಕಿನ ಶರೀರ ಏನು ನೋಡಿರುವಿಲ್ಲ. ಅನುಭವಿಸಲೇ ಲೇ ಮಾಡಿ ನನ್ನ ಮಗನೇ, ಮಾಡಿಕೊಂಡ ಹೆಂಡತಿಯನ್ನು ಮತ್ತೊಬ್ಬರ ಕೆಳಗೆ ಹಾಸಿಗೆ ಹಾಕಿ ಮಲಗಿಸುವ ನೀನೊಬ್ಬ ಗಂಡಸ ಏನಲೇ? ಬಡವರ
ಹೆಸರು ಎತ್ತಿದರೆ ನನ್ನನ್ನು ಕತ್ತರಿಸಿ ಬಿಡುವೆಯಾ? ಏಲೇ ಮಗನೇ, ನಿನ್ನ ಮುಂದೆ ನಿನ್ನ ಹೆಂಡತಿಯನ್ನು ಪಶುವೆ, ಏನು ಕಿಸಿಯಲೇ ಮಗನೇ? ಪಶುವೆ, ನಿನ್ನ ತಂಗಿ ತಾಯಿ ಅಕ್ಕ ತಂಗಿಯರು ಹೆಂಡತಿಯನ್ನು ಮತ್ತೊಬ್ಬರ ಹಾಸಿಗೆ ಮೇಲೆ ಮಲಗಿಸಿ ಹಣ ಗಳಿಸುವ ಜಾತಿ ನಮ್ಮದಲ್ಲ. ನಮ್ಮ ಮನೆತನದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳು ಮಾನವಂತರ ಮನೆತನದ ಹುಟ್ಟಿದವರಲೇ. ಲಯ ಕಾಮ ತುಂಬಿದ ಪಶುವೆ, ತಾಯಿ ಗಂಡ ತುಳಿ ಮಗನೇ, ನಿನ್ನನ್ನು ಚರ್ಮ ಸುಲಿದಿ ನನ್ನ ಕಾಲಲ್ಲಿರುವ ಚಪ್ಪಲಿ ಮಾಡಿಕೊಳ್ಳುವೆ. ಬೇಕಾದರೆ ನಿನ್ನ ತಂಗಿಯನ್ನು ಒಂದು ರಾತ್ರಿ ನನ್ನ ಹತ್ತಿರ ಮಲಗಲು ಕಾಸಿಕೊಡಲೇ. ಬಡಧಿಕಾರಿ, ನನ್ನ ಅಕ್ಕ ತಂಗಿಯರ ಬಗ್ಗೆ ಎತ್ತಿ ಮಾತನಾಡುತ್ತಿರುವನಲೇ. ಹಿಂದೆ ಏನೆಂದು ಮಾತಾಡಿದಿಲೆ? ನಿನ್ನ ಕಾಲಲ್ಲಿರುವ ಚಪ್ಪಲಿ ಕೈಯಲ್ಲಿ ಬರ್ತವೆ ಎಂದು ಹೇಳಿದಲೇ ಮಗನೇ. ದಯವಿಟ್ಟು ದಯವಿಟ್ಟು ನನ್ನ ಗಂಡ ಹಾಗೂ ನನ್ನ ಪತಿ ಭಾವನೊಳಗೆ ಹೊಡಿಬೇಡಿ. ನಿಮ್ಮ ಕೈ ಮುಗಿದು ಕೇಳ್ತೀನಿ, ಅವ್ರನ್ನ ಬಿಟ್ಬಿಡಿ ಶ್ರೀಮಂತ. ಇಲ್ಲ ಪ್ರೇಮ, ಪ್ರೇಮ, ನಿನ್ನ ಅಣ್ಣ ಮತ್ತು ನಿನ್ನ ಗಂಡ ನಿನ್ನ ಭಾವ ಜೀವಂತವಾಗಿ ಉಳಿಯಬೇಕಾದರೆ ನಾನು ಹೇಳಿದಂತೆ ನಡೆದುಕೊಳ್ಳಬೇಕು. ನೀನು ನನ್ನೊಂದಿಗೆ ಹಾಡಿ ಕುಡಿಯಬೇಕು. ಆಗ್ಲಿ ಶ್ರೀಮಂತ, ನೀವು ಹೇಳಿದಂತೆ ಕೇಳ್ತೀನಿ. ದಯವಿಟ್ಟು ಅವರನ್ನು ಬಿಟ್ಬಿಡಿ. ಬೇಡ ಪ್ರೇಮ, ಬೇಡ. ಇಂಥ ಹಲಕಟ್ಟನ ಮಗನ ಜೊತೆ ನೀನು ಕುಣಿಯುವುದು ಬೇಡ. ನಾವು ಸತ್ತರೂ ಪರವಾಗಿಲ್ಲ, ಇವನ ಜೊತೆ ಮಾತ್ರ ನೀನು ಕುಡಿಯುವುದು ಬೇಡ ಪ್ರೇಮ, ಬೇಡ. ಒಳಗೆ ನಡಿ ನೀನು. ಸ್ವಾಮಿ, ಹಾಗನ್ಬೇಡಿ. ಈಗ ನಾನು ನಿಮ್ಮನ್ನು ಉಳಿಸ್ಕೊಳ್ಬೇಕು. ಅದಕ್ಕಾಗಿ ಇವ್ರು ಹೇಳಿದಂತೆ ಹಾಡಿಕೊಡಿದ್ದೀನಿ. ನೆನೆಸ್ಕೊ ನಿನ್ನ ಮನೆ ದೇವರನ್ನ. ನನ್ನಂತೆ ಎಷ್ಟೋ ಹೆಣ್ಣುಗಳನ್ನ ಹಾಳು ಮಾಡಿದ ಪಾಪಿ ನೀನು. ನನಗೆ ಸೂಳೆ ಅಂದಲ್ಲ, ಈ ಸೂಳೆಯಿಂದಲೇ ನಿನ್ನ ಮರಣ. ನೆನೆಸ್ಕೊ ನಿನ್ನ ಮನೆ ದೇವರನ್ನ. ಕವಿತಾ, ನನ್ನನ್ನೇನು ಮಾಡಬೇಡ ಕವಿತಾ, ಬಿಟ್ಟು ಬಿಡು ನನ್ನನ್ನು. ಹಾಗಾದ್ರೆ ನಾ ಹೇಳಿದ ಹಾಗೆ ಕೇಳ್ತೀಯಾ ನೀನು? ಆಗಲಿ ಕವಿತಾ, ನೀನು ಹೇಳಿದ ಹಾಗೆ ಕೇಳುತ್ತೇನೆ. ಏನು ಮಾಡಬೇಡ ನನ್ನನ್ನು. ಹಾಗಾದ್ರೆ ನಾ ಕೊಟ್ಟ 50,000 ರೂಪಾಯಿ ಹಣ ಹಾಗೂ ಚೆಕ್ಕನ್ನ ತಂದು ಒಗೆಯಲ್ಲಿ. ಆಗಲಿ ಕವಿತಾ, ತಗೋ ನಿನ್ನ ಚೆಕ್ಕನ್ನು. ನಿನ್ನ ಜೇಬಿನಲ್ಲಿರುವ ಕಿಸ್ತೂನನ್ನು ಒಗಿ. ಆಗಲಿ ಕವಿತಾ, ಈಗ ತೆಗೆದುಕೊ. ಹಾಗೆ ಆ ಮೂವರನ್ನು ಹಗ್ಗದಿಂದ ಕಟ್ಟಿಯಲ್ಲ, ಅವ್ರ ಮೂವರನ್ನು ಬಿಚ್ಚಿ ಹಾಕು. ಬಿಚ್ಚಿ ಬಿಡಲೇ ರುದ್ರಭದ್ರ. ಆಯ್ತು ಕವಿತಾ, ನೀನು ಹೇಳಿದಂತೆ ಎಲ್ಲ ಮಾಡಿದ್ದೇನೆ. ನನ್ನನ್ನು ಬಿಟ್ಟು ಬಿಡು ಕವಿತಾ. ಭೇಟಿ ನನ್ನ ನೀವಲ್ಲೇ ನಿಂತುಕೊಳ್ಳಿ. ಇದು ನನ್ನ ಬೇಟೆ. ನಾನು ಇದರ ಬೇಟೆ ಆಡಬೇಕು. ನಾನು ಇದರನ್ನು ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು. ಹೇಳು, ನಾ ಹೇಳಿದ ಹಾಗೆ ಮಾಡ್ತೀಯಾ? ನೀನು ಹೇಳಿದ ಹಾಗೆಯೇ ಮಾಡುತ್ತೇನೆ. ಹಾಗಾದ್ರೆ ನನ್ನ ಕೊರಳಿಗೆ ತಾಳಿ ಕಟ್ತೀಯಾ? ಇಲ್ಲ ಕವಿತಾ, ನಿನ್ನೊಬ್ಬಳಿಗೆ ತಾಳಿ ಕಟ್ಟುತ್ತೇನೆ.
ನಾನು ಹೀಗೆ ಎಷ್ಟು ಹೆಣ್ಣು ಮಕ್ಕಳ ಶೀಲ ಹಾಳು ಮಾಡಿಯ ಅವ್ರಿಗೆಲ್ಲವೂ ಕಟ್ಟಿಯೋ ಅಥವಾ ನನ್ ಒಬ್ಬಳಿಗೆ ಕಟ್ತಾ ಇದೆಯೋ? ಇಲ್ಲ ಕವಿತಾ, ನಿನ್ನೊಬ್ಬಳಿಗೆ ಕಟ್ಟುತ್ತೇನೆ. ಓ ಪಾಪಿ, ನನ್ನ ಹಾಗೆ ಎಷ್ಟೋ ಹೆಣ್ಣು ಮಕ್ಕಳ ಶೀಲ ಹಾಳು ಮಾಡಿ ಕೊನೆಗೆ ಮಹೇಶನ ಮನೆಯನ್ನೇ ಸರ್ವನಾಶ ಮಾಡಿ ಪ್ರೇಮನ ಮಾತೇಶನ ಹೊರ ಹಾಕಿದ ಪಾಪಿ ನೀನು ಈ ಭೂಮಿ ಮೇಲೆ ಬದುಕಬಾರ್ದು. ಹಾಗೆ ಪ್ರೇಮನ ಹಾಳು ಮಾಡಿದ ಪಾಪಿ ನೀನು ಈ ಭೂಮಿ ಮೇಲೆ ಬದುಕಬಾರ್ದು. ಈ ಜನರ ಮುಂದೆ ಕೊನೆಯದಾಗಿ ನೀನೇನ್ ಹೇಳ್ತೀಯೋ ಹೇಳು. ಆಗಲಿ, ಹೇಳುತ್ತೇನೆ ಕವಿತಾ. ಅಣ್ಣ ತಮ್ಮಂದಿರರೇ, ಗುರು ಹಿರಿಯರೇ, ನಾನು ಮಾಡಿದ ಹೀನ ಕೆಲಸ ನೀವು ಯಾರು ಮಾಡಬೇಡಿರಿ. ಲಂಚ ತಿಂದು ನ್ಯಾಯ ಹೇಳಬೇಡಿರಿ. ದಾರು ಕುಡಿಸಿದರೆಂದು ಅವರಂತೆ ನೀವು ನ್ಯಾಯ ಹೇಳಬೇಡಿರಿ. ಮೊದಲು ನೀವು ತಿಳಿದುಕೊಂಡು ನ್ಯಾಯ ಹೇಳಬೇಕು. ಬಡವರಿಗೆ ಅನ್ಯಾಯ ಮಾಡಬೇಡಿರಿ. ಒಂದು ವೇಳೆ ನೀವು ಮಾಡಿದರೆ ನನಗೆ ಬಂದ ಸ್ಥಿತಿ ನಿಮಗೂ ಬರಬಹುದು. ಆಯಿತು ಕವಿತಾ, ನನ್ನನ್ನು ಬಿಟ್ಟು ಬಿಡು. ಕೊನೆಯದಾಗಿ ಬಿಡ್ತೀನಿ ನಿನ್ನನ್ನ. ಇದು ನನ್ನ ಜೀವನವನ್ನೇ ಹಾಳು ಮಾಡಿ ಮಹೇಶನ ಮನೆಯನ್ನ ಸರ್ವನಾಶ ಮಾಡಿದ್ದಕ್ಕಾಗಿ, ಇದು ನನ್ನ ಮಾಂತೇಶನ ಮೈದುನನ್ನ ಹೊರಗೆ ಹಾಕಿ ನನ್ನ ಮನೆಯನ್ನೇ ಹಾಳು ಮಾಡಿದ್ದಕ್ಕಾಗಿ, ಹಾಗೆ ನನ್ನ ಗಂಡನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದಕ್ಕಾಗಿ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡೋಣ. ಅಂದು ನೀ ಮನೆಗೆ ಬಂದಾಗ ಕಳ್ಳಿನ ಅಪವಾದ ಹೊರಿಸಿ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕದೆ. ಊಟಕ್ಕಾಗಿ ಅಂತ ಮನೆಗೆ ಬಂದಾಗ ನೀ ಕಾಲಿನಿಂದ ತಾಟದನ್ನು ಒಗೆದ ಪಾಪಿ ನಾನು. ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಣ್ಣ. ಆಯ್ತಮ್ಮ, ಆಯ್ತು. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಪ್ರೇಮ. ನಿನ್ನನ್ನು ಮನೆ ಬಿಟ್ಟು ಹೊರಗೆ ಹಾಕಿದ್ದಾಗಿ ಮೈದುನ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಪ್ಪ. ನಿನ್ನ ಅಪವಾದ ಹರಿಸಿ ಮನೆ ಬಿಟ್ಟು ಹೊರಗೆ ಹಾಕಿದ್ದಕ್ಕಾಗಿ ಮೈದುನ, ಪ್ರೇಮಗೆ ಮರು ಮಾಂಗಲ್ಯ ಕಟ್ಟಪ್ಪ. ಐದು ಹೊತ್ತಿಗೆ ಕಟ್ಟುತ್ತೇನೆ. ನನ್ನ ಕೆಲಸ ಇಲ್ಲಿಗೆ ಮುಗಿಯಿತು. ಹೌದು, ನಾನೀನಿ ಭೂಮಿ ಮೇಲೆ ಬದುಕಬಾರ್ದು. ಹೌದು, ಆ ಜಿಟ್ಟಂಗೇಶ್ವರನ ಪ್ರಸಾದ. ಪ್ರೇಮ, ಆ ಮಲ್ಲಿಕಾರ್ಜುನನ ಪೂಜೆ ಮುಗೀತೇನಮ್ಮ? ತಂಗಿ ಪ್ರೇಮ, ನಮಗೆ ಬಡತನ ದೂರ ಹೋಯ್ತಮ್ಮ ಇಂದಿನಿಂದ. ಅಲ್ಲಡ, ನೀನು ಇಷ್ಟು ಖುಷಿಯಾಗಿದೆಯಲ್ಲ, ಏನಣ್ಣ ವಿಷಯ? ತಂಗಿ, ನನಗೆ ನೌಕರಿ ಸಿಕ್ಕಿದಮ್ಮ. ಹಾ, ಮಾಂತೇಶ, ಇಷ್ಟೇನಲ್ಲಪ್ಪ, ಈ ದೇವ ಮಲ್ಲಿಕಾರ್ಜುನ ಗೌಡ್ಕೆ ಗ್ರಾಮದಲ್ಲಿ ಹುಟ್ಟಿ ಊರು ದೇಶವು ಪಾವನವಾಯಿತಪ್ಪ. ಈ ಪಾವನವಾಯಿತು. ಮಲ್ಲಿಕಾರ್ಜುನ ರವಿ, ಆ ದುಷ್ಟ ಕಾಮುಕರಿಗೆ ಶಿಕ್ಷೆಯನ್ನು ಕೊಟ್ಟು ನಿನ್ನನ್ನು ನೌಕರಿಯನ್ನು ದೊರಕಿಸಿದ ಈ ದೇವ ಮಲ್ಲಿಕಾರ್ಜುನ ಹೊಡೆದು ಹೋದ ನಮ್ಮ ಸಂಸಾರವನ್ನು ಮತ್ತೆ ಒಂದುಗೂಡಿಸಿದ ಈ ದೇವ ಮಲ್ಲಿಕಾರ್ಜುನನಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.